ರುಚಿಕಾ ಅವಳ ಮಗ ಸೋಮೇಶ್ನ ಜೊತೆ ಜಬಲ್ಪುರಲ್ಲಿ ಇರ್ತಾ ಇದ್ಲು. ಅವಳ ಗಂಡ ಶೈಲೇಶ್ ಸೌದಿ ಅರೇಬಿಯಾಗೆ ಸಂಪಾದನೆ ಮಾಡಕ್ಕೆ ಅಂತ ಹೋಗಿದ್ದ. ಮದುವೆ ಆಗಿ 10 ವರ್ಷ ಆದ್ಮೇಲೆ ಒಂದಿನ ಸೌದಿಯಿಂದ ಸುದ್ದಿ ಬಂತು, ಕಂಪನಿಯಲ್ಲಿ ಮೆಷಿನ್ನ ತೊಂದರೆಯಿಂದ ಶೈಲೇಶ್ ತೀರ್ ಹೋದ ಅಂತ. ಸ್ವಲ್ಪ ದಿನ ಆದ್ಮೇಲೆ ಅವನ ಬಾಡಿ ಮನೆಗೆ ಬಂತು. ಹೇ ದೇವ್ರೇ, ನೀವಿದೇನ್ ಮಾಡಿದ್ರಿ? ಇವ್ರನ್ನ ಬಿಟ್ರೆ ನಮ್ಗೆ ಈ ಪ್ರಪಂಚದಲ್ಲಿ ಬೇರೆ ಯಾರಿದ್ದಾರೆ? ಅಪ್ಪ, ನಮ್ಮನ್ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ. ಮಗ್ನೆ, ನೀನ್ ಯೋಚನೆ ಮಾಡ್ಬೇಡ, ನಾನು ನಿನ್ನ ತಾಯಿ ತಂದೆ ಎರಡೂ ಆಗ್ತೀನಿ. ಆ ದಿನದಿಂದ ರುಚಿಕಾ ತಾಯಿ ಮತ್ತೆ ತಂದೆ ಇಬ್ರು ಆಗಿ ಅವನನ್ನ ನೋಡ್ಕೊಳ್ತಿದ್ಲು. ಅವಳು ಮಗನ ನೋಡ್ಕೊಳ್ಳೋದಕ್ಕೋಸ್ಕರ ಮನೆಯಿಂದಾನೆ ಹಪ್ಪಳ ಮತ್ತೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ತಾಳೆ, ಹಾಗೆ ಹೊಲಿಯೋದನ್ನು ಮಾಡ್ತಾ ಇದ್ಲು. ಇದೇ ರೀತಿ ಕೆಲವು ವರ್ಷ ಕಳೀತು. ಆಗ ಸೌರವ್ 12th ಸ್ಟ್ಯಾಂಡರ್ಡ್ ಎಕ್ಸಾಮ್ ಕೊಡೋದಕ್ಕೆ ರೆಡಿ ಆದ. ಅಮ್ಮ, ನೀವು ಚಿಂತೆ ಮಾಡಬೇಡಿ ಅಮ್ಮ, ನಾನು ದೊಡ್ಡವನಾಗ್ಬಿಟ್ಟೆ, ನಿಮ್ ಮುಂದೆ ನಾನೇನು ನೋಡ್ಕೋತೀನಿ. ಹೌದು ಮಗ್ನೆ, ನಾನು ಇದೇ ಸಮಯಕ್ಕೆ ಕಾಯ್ತಾ ಇದ್ದೆ, ಒಂದಿನ ನೀನು ನನಗೆ ಆಧಾರವಾಗ್ತೀಯ. ಕೆಲವು ತಿಂಗಳಾದ್ಮೇಲೆ ಸೌರವ್ 12th ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೀತಾನೆ. ಆಮೇಲೆ ಕಡೇ ದಿನ ಅವನ ಸ್ನೇಹಿತರ ಜೊತೆ ಪಾರ್ಟಿ ಮಾಡಿಕೊಂಡು ಮನೆಗೆ ಬರ್ತಾ ಇರ್ತಾನೆ. ಆಗ ಅವನ ಬೈಕ್ ಒಂದು ಟ್ರಕ್ಗೆ ಗುದ್ದಿ ಅವನಿಗೆ ಬಹಳ ಏಟಾಗ್ಬಿಡತ್ತೆ. ಆಮೇಲೆ ಯಾರೋ ಅವನನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಯವರು ಅವನ ತಾಯಿಗೆ ಫೋನ್ ಮಾಡಿ ಹೇಳ್ತಾರೆ, ನೀವು ಸೌರಭ್ನ ತಾಯಿ ತಾನೆ? ಹೌದು, ಮಾತಾಡ್ತಾ ಇದ್ದೀನಿ. ಯಾಕೆ, ಏನಾಯ್ತು, ನೀವ್ ಯಾರು ಮತ್ತೆ ಎಲ್ಲಿಂದ ಮಾತಾಡ್ತಿದ್ದೀರಾ? ನಾವು ಸಿಟಿ ಹಾಸ್ಪಿಟಲ್ ಜಬಲ್ಪುರಿಂದ ಮಾತಾಡ್ತಾ ಇದ್ದೀವಿ. ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದಿದ್ದಾರೆ, ನೀವು ಬೇಗ ಇಲ್ಲಿಗೆ ಬನ್ನಿ. ಇದನ್ನ ಕೇಳಿ ರುಚಿಕಾಗೆ ದೊಡ್ಡ ಶಾಕ್ ಆಗತ್ತೆ. ಆದ್ರೆ ಅವಳು ಹೇಗೋ ಕಷ್ಟಪಟ್ಟು ಮಗನ ಹತ್ರ ಬಂದ್ಬಿಡ್ತಾಳೆ. ಅವಳ ಮಗ ICU ಅಲ್ಲಿ ಇರ್ತಾನೆ. ರುಚಿಕಾ ಡಾಕ್ಟರ್ನ ಭೇಟಿ ಮಾಡ್ತಾಳೆ. ನನ್ ಮಗ ಚೆನ್ನಾಗಿದ್ದಾನೆ ತಾನೆ? ಇಲ್ಲಿ ನೋಡಿ, ನಿಮ್ ಮಗನಿಗೆ ಸೀರಿಯಸ್ ಆಗಿ ಇಂಜುರಿ ಆಗಿದೆ, ಅದರಿಂದ ಅವರ ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, ಅವರಿಗೆ ಇನ್ನೊಂದು ಕಿಡ್ನಿಯನ್ನ ಹಾಕ್ಲೇಬೇಕು. ಡಾಕ್ಟ್ರೇ, ನೀವಿದೇನ್ ಹೇಳ್ತಿದ್ದೀರಿ? ಹೌದಮ್ಮ, ನಾನು ಹೇಳೋದ್ ನಿಜಾನೆ, ದಯವಿಟ್ಟು 10 ಲಕ್ಷವನ್ನ ನೀವು ವ್ಯವಸ್ಥೆ ಮಾಡ್ಕೊಂಡ್ ಬನ್ನಿ. ಆದ್ರೆ ಡಾಕ್ಟ್ರೇ, ನನ್ ಹತ್ರ ಏನೂ ಇಲ್ವಲ್ಲ, ನಾನು ಏನ್ ಮಾರ್ಲಿ ನನ್ಗೆ ಇಷ್ಟು ದುಡ್ಡು ಸಿಗೋದಕ್ಕೆ? ಆ ರೀತಿ ದುಡ್ಡು ಅರೇಂಜ್ ಮಾಡಕ್ಕಾಗಿಲ್ಲ ಅಂದ್ರೆ ಅವನು 2 ತಿಂಗಳ ತನಕ ಮಾತ್ರ ಜೀವಂತವಾಗಿರ್ತಾನೆ. ಇದನ್ನೆಲ್ಲ ಕೇಳಿ ರುಚಿಕಾ ಬಹಳ ಚಿಂತೆಗೊಳಗಾಗ್ತಾಳೆ. ಮತ್ತೆ ಅವಳು ಗಂಡನ ನೆನ್ಸ್ಕೊಂಡು ಜೋರ್ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಇದನ್ನ ನೋಡಿ ಡಾಕ್ಟರ್ ಅವಳನ್ನ ಸಮಾಧಾನ ಪಡಿಸ್ತಾರೆ. ಮತ್ತೆ ಹೇಳ್ತಾರೆ, ನೀವು ವರಿ ಮಾಡ್ಕೋಬೇಡಿ, ದೇವರು ಯಾವುದೇ ರೀತಿಯಲ್ಲಾದ್ರೂ ಸಹಾಯ ಮಾಡ್ತಾನೆ. ಡಾಕ್ಟ್ರೇ, ಬೇರೆ ಯಾವ್ದಾದ್ರು ಉಪಾಯ ಇದೆಯಾ? ಏನು, ನಾನು ನನ್ ಕಿಡ್ನಿ ಅವನ್ಗೆ ಕೊಡಬಹುದಾ? ಅರೆ, ನೀವ್ ಏನ್ ಹೇಳ್ತಾ ಇದ್ದೀರಾ, ನಿಮ್ಗೆ ಆ ವಯಸ್ಸು ಇಲ್ವಲ್ಲ. ನೀವು ನನ್ ಪ್ರಶ್ನೆಗೆ ಉತ್ತರ ಕೊಡಿ. ಹಾ, ಆಗುತ್ತೆ, ಆದ್ರೆ ಅದಕ್ಕೋಸ್ಕರ ನೀವು ನಿಮ್ಮ ಹೆಲ್ತ್ ಅನ್ನ ಚೆಕಪ್ ಮಾಡ್ಕೊಂಡ್ ಬರ್ಬೇಕು. ನಾನು ನನ್ ಮಗನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಆಮೇಲೆ ಅವಳ ಹೆಲ್ತ್ ಚೆಕಪ್ ಕೂಡ ಆಗುತ್ತೆ. ಮತ್ತೆ ಡಾಕ್ಟರ್ ಅವಳಿಗೆ ತೂಕ ಕಡಿಮೆ ಮಾಡ್ಕೊಳಕ್ಕೆ ಹೇಳ್ತಾರೆ. ನೀವು 20 ಕೆಜಿ ಬಾಡಿ ವೇಟ್ ಅನ್ನ ಕಮ್ಮಿ ಮಾಡಿದ್ರೆ ಆವಾಗ್ಲೇ ನಿಮ್ಮ ಮಗನಿಗೆ ನಿಮ್ಮ ಕಿಡ್ನಿಯನ್ನ ರೀಪ್ಲೇಸ್ ಮಾಡಕ್ಕಾಗುತ್ತೆ. ಸರಿ ಡಾಕ್ಟರ್, ನಾನು ಇವತ್ತಿಂದನೇ ಕೆಲಸ ಶುರು ಮಾಡ್ತೀನಿ. ಅದು ಮಾತ್ರ ಅಲ್ಲ, ಆ ರೀತಿ ವೇಟ್ ಅನ್ನ ಇಳಿಸೋದಕ್ಕೆ ಬರೀ 40 ದಿನ ಮಾತ್ರ ಅವಕಾಶ ಇದೆ. ರುಚಿಕಾ ಮನೆಗೆ ಹೋಗಿ ತೂಕ ಹೇಗೆ ಇಳಿಸೋದು ಅಂತ ಯೋಚಿಸ್ತಾಳೆ. ಆಗ ಅವಳಿಗೆ ಜಿಮ್ನ ಜ್ಞಾಪಕ ಬರುತ್ತೆ. ಮತ್ತೆ ಮಾರನೇ ದಿನದಿಂದಾನೆ ಅವಳು ಅವಳ ತೋಟದಲ್ಲಿ ಜಿಮ್ ಮಾಡಕ್ಕೆ ಶುರು ಮಾಡ್ತಾಳೆ. ಇದನ್ನ ನೋಡಿ ಹಳ್ಳಿ ಹುಡುಗರು ಹೇಳ್ತಾರೆ, ಅರೆ ಇಲ್ಲಿ ನೋಡೋ ಆಂಟಿಗೆ ಈ ವಯಸ್ಸಲ್ಲೇ ಬಾಡಿ ಫಿಟ್ನೆಸ್ಗೆ ಆಸೆ ಬಂತನ್ಸುತ್ತೆ. ಅರೆ ಹೌದೌದು ಆಂಟಿ, ಹೆಂಗಾಗಿರೋದಕ್ಕೆ ಆಸೆ ಪಡ್ತಾ ಇದಾರನ್ಸುತ್ತೆ, ಅವರು ಅಂದವಾಗಿ ಆಗೋದಕ್ಕೆ ವರ್ಕೌಟ್ ಮಾಡ್ತಾ ಇದ್ದಾರೆ. ಮಗ್ನನ್ನ ಜಿಮ್ಮಿ ಹೋಗು ಅಂತ ಹೇಳೋ ವಯಸ್ಸಲ್ಲಿ ಇವ್ರು ಎಕ್ಸಸೈಸ್ ಮಾಡಿ ಎಲ್ಲರನ್ನ ಆಕರ್ಷಣೆ ಮಾಡ್ತಾರನ್ಸುತ್ತೆ. ಇದನ್ನೆಲ್ಲ ಕೇಳಿಸ್ಕೊಂಡು ರುಚಿಕಾಗೆ ಬಹಳ ಬೇಜಾರಾಗ್ಬಿಡತ್ತೆ. ಅವಳು ಮನೆ ಒಳಗಡೆ ಹೋಗಿ ಅಳ್ತಾಳೆ. ಆದ್ರೆ ಮತ್ತೆ ಅವಳ ಮಗನ ನೆನೆಸ್ಕೊಂಡು ಧೈರ್ಯ ಮಾಡ್ಕೋತಾಳೆ. ಮತ್ತೆ ಅವಳ ಕೆಲ್ಸದಲ್ಲಿ ನಿರತಳಾಗ್ತಾಳೆ.
ಇದೇ ರೀತಿ 10 ದಿನ ಕಳೆಯುತ್ತೆ. ಮತ್ತೆ ಕೆಲವು ದಿನ ಆದ್ಮೇಲೆ ಯಾರೋ ಹೆಂಗಸರು ಅವಳು ಓಡೋದನ್ನ ನೋಡಿ ಹೇಳ್ತಾರೆ, ಇಲ್ಲಿ ನೋಡು ವಯಸ್ಸಾಗಿರೋವಾಗ ಜಿಮ್ ಬೇರೆ ಮಾಡ್ತಿದ್ದಾಳೆ, ಅರೆ ಇವರೇನೋ ಯುವತಿ ಆಗ್ಬೇಕು ಅನ್ಸುತ್ತೆ ಈಗ. ಗೊತ್ತಾ, ಈ ವಯಸ್ಸಲ್ಲಿ ಇವ್ರಿಗ್ ಮೂಳೆ ಏನಾದ್ರೂ ಮುರಿದೋದ್ರೆ ಎಲ್ಲ ಯವನ ಹೊರಟೋಗುತ್ತೆ. ಹೊರಟೋಗಿ ಇಲ್ಲಿಂದ, ನನ್ನ ಕೆಲಸ ಮಾಡಕ್ ಬಿಡಿ. ಅರೆ ಆಂಟಿ, ನಿಮ್ ಒಳ್ಳೇದಕ್ಕೋಸ್ಕರನೇ ಹೇಳ್ತಿರೋದು, ನಿನ್ ವಯಸ್ಸಾದ್ರೂ ನೋಡ್ಕೋ. ಹೊರಟೋಗಿ ಇಲ್ಲಿಂದ, ನನಗೆ ನಿಮ್ ಸಲಹೆ ಬೇಕಾಗಿಲ್ಲ. ನಡಿ ತಂಗಿ ಇಲ್ಲಿಂದ, ಈ ಕಾಲದಲ್ಲಿ ಯಾರಿಗೂ ಒಳ್ಳೇದ್ ಹೇಳೋದ್ ಕೂಡ ತಪ್ಪೆ ಅಲ್ವಾ. ರುಚಿಕಾಗೆ ಸಮಯದ ಅಭಾವದಿಂದ ಉಪ್ಪಿನಕಾಯಿ ಮತ್ತೆ ಹಪ್ಪಳದ ಆರ್ಡರ್ ಕೂಡ ಕಡಿಮೆ ಬರ್ತಾ ಇತ್ತು. ಅದ್ರ ಬಗ್ಗೆ ಯೋಚನೆ ಇತ್ತು, ಆದ್ರೆ ಅವಳ ಮಗನಿಗೋಸ್ಕರ ಅವಳು ತೂಕ ಕಡಿಮೆ ಮಾಡೋದ್ರಲ್ಲಿ ನಿರತಳಾಗಿದ್ಲು. ಹೀಗೆ ಕೆಲವು ದಿನ ಕಳಿಯತ್ತೆ, ಮತ್ತೆ ಅವಳು ಡಾಕ್ಟರ್ನ ಭೇಟಿ ಮಾಡ್ತಾಳೆ. ಡಾಕ್ಟ್ರೇ, ನೀವೇನ್ ಹೇಳಿದ್ರು ಅದನ್ನ ನಾನು ಮಾಡ್ಬಿಟ್ಟೆ. ನೀವು ರೆಡಿಯಾಗಿದ್ದೀರಾ? ಹೌದು ಡಾಕ್ಟ್ರೇ. ರುಚಿಕಾಗೆ ಆಪರೇಷನ್ಗೆ ತಯಾರಿ ಮಾಡಿ ಡಾಕ್ಟರ್ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಇಬ್ರು ಅಮ್ಮ ಮಗ ಅಲ್ಲಿ ಸಿಗ್ತಾರೆ. ಆಗ ಸೌರವ್ ಹೇಳ್ತಾನೆ, ಅಮ್ಮ ನನ್ನ ಕ್ಷಮಿಸ್ಬಿಡಮ್ಮ, ಒಬ್ಬ ಮಗನಾಗಿ ನಾನಿಂಗೆ ತುಂಬಾ ದೊಡ್ಡ ಕಷ್ಟವನ್ನ ಕೊಟ್ಬಿಟ್ಟೆ. ಇಲ್ಲ ಮಗನೇ, ಕರ್ತವ್ಯ ಇನ್ನೂ ಕೂಡ ಬಾಕಿ ಇದೆ, ನೀನು ಅದನ್ನ ಖಂಡಿತ ಪೂರ್ತಿ ಮಾಡ್ತೀಯಾ. ಆಮೇಲೆ ಡಾಕ್ಟರ್ ಇಬ್ಬರದು ಆಪರೇಷನ್ ಮಾಡಿ ಕಿಡ್ನಿ ಟ್ರಾನ್ಸ್ಫರ್ ಮಾಡ್ತಾರೆ. ಕೆಲವು ಗಂಟೆ ಆದ್ಮೇಲೆ ರುಚಿಕಾಗೆ ಜ್ಞಾನ ಬರುತ್ತೆ. ಕಂಗ್ರಾಚುಲೇಷನ್, ಆಪರೇಷನ್ ಸಕ್ಸಸ್. ನಿಮ್ಮ ಮಗನಿಗೆ ಇನ್ನೇನು ತೊಂದರೆ ಇಲ್ಲ. ಧನ್ಯವಾದ ಡಾಕ್ಟ್ರೇ. ನಿಮ್ ರೀತಿ ತಾಯಿನ ನೋಡಿದ್ರೆ ನಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನೀವು ತನ್ನ ಮಗನಿಗೋಸ್ಕರ ಜೀವವನ್ನೇ ತ್ಯಾಗ ಮಾಡ್ತೀರ ಅನ್ಸುತ್ತೆ. ಸ್ವಲ್ಪ ದಿನ ಚೆಕಪ್ ಎಲ್ಲ ಆದ್ಮೇಲೆ ರುಚಿಕಾ ಅವಳ ಮಗನ್ನ ಮನೆ ಕರ್ಕೊಂಡ್ ಬರ್ತಾಳೆ. ಈ ಸಮಾಚಾರ ಟಿವಿಯಲ್ಲಿ ಮತ್ತೆ ನ್ಯೂಸ್ ಪೇಪರ್ಗಳಲ್ಲಿ ಪ್ರಚಾರವಾಗಕ್ಕೆ ಶುರುವಾಯಿತು. ಇದನ್ನೆಲ್ಲ ನೋಡಿ ಹಳ್ಳಿಯವರು ಕೂಡ ರುಚಿಕಾ ತ್ಯಾಗನ ನೋಡಿ ಹೊಗಳಕ್ ಶುರು ಮಾಡಿದ್ರು. ಆಂಟಿ ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ನಿಮ್ಮನ್ನ ತುಂಬಾ ಗೇಲಿ ಮಾಡ್ಬಿಟ್ವಿ. ಹೌದು ಆಂಟಿ, ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ನಿಮ್ಗೆ ಜೋಕ್ ಮಾಡಿದ್ವಿ. ಮತ್ತೆ ಕೆಲವೇ ತಿಂಗಳುಗಳಲ್ಲಿ ಸೌರವ್ ಪೂರ್ತಿ ಸರಿ ಹೋಗ್ಬಿಡ್ತಾನೆ. ಮತ್ತೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲ್ಸಕ್ ಸೇರ್ಕೊಂಡು ಅವರಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ ಶುರು ಮಾಡ್ತಾನೆ. ಕೆಲವು ತಿಂಗಳಲ್ಲಿ ಅವನು ಮದ್ವೆ ಮಾಡ್ಕೊಂಡ್ಬಿಡ್ತಾನೆ. ಆಮೇಲೆ ಪೂರ್ತಿ ಪರಿವಾರ ಖುಷಿ ಖುಷಿಯಾಗಿರ್ತಾರೆ. ನೀತಿ, ತಾಯಿಯ ಮಮತಿಗೆ ಬೇರೆ ಸಾಟಿ ಇಲ್ಲ. ಅವಳ ಮಗನಿಗೋಸ್ಕರ ಅವಳ ಜೀವನೇ ಕೊಡ್ತಾಳೆ. ತಾಯಿಗೆ ಗೌರವ ಕೊಟ್ಟು ಜೊತೆಯಲ್ಲಿರಿ.